ಇನ್ನು ಸಂಕೇಶ್ವರದ ಸಕ್ಕರೆ ಕಾರ್ಖಾನೆ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ವಿಶ್ವರಾಜ ಸಕ್ಕರೆ ಕಾರ್ಖಾನೆಯಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಈಗಾಗಲೇ ನಡೆದಿದೆ. ಉಮೇಶ್ ಕತ್ತಿ ಒಡೆತನದ ವಿಶ್ವರಾಜ ಶುಗರ್ ಫ್ಯಾಕ್ಟರಿ ಇದು. ಗಣ್ಯರು ಹಾಗೂ ಸಾರ್ವಜನಿಕರು ಅಂತಿಮ ದರ್ಶನವನ್ನ ಪಡೆಯುವಂತ ಸಾಧ್ಯತೆ ಇರೋದ್ರಿಂದ ಎಲ್ಲಾ ರೀತಿಯ ಸಿದ್ಧತೆಯನ್ನು ಕೂಡ ಅಲ್ಲಿ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಅಲಂಕೃತ ಸೇನಾ ವಾಹನ ಏರ್ಪೋರ್ಟ್ ನಲ್ಲಿ ಇದೆ, ಬೆಳಗಾವಿಯ ಏರ್ಪೋರ್ಟ್ ನಲ್ಲಿ ಅಲ್ಲಿಂದ ತೆಗೆದುಕೊಂಡು ಬರಲಾಗುತ್ತೆ. ಎಲ್ಲಾ ರೀತಿಯ ತಯಾರಿ ಕೂಡ ಮಾಡಲಾಗಿದೆ. ಇನ್ನು ಸಾಂಬ್ರ ವಿಮಾನ ನಿಲ್ದಾಣದಿಂದ ವಾಹನ ಹೊರಡುತ್ತೆ. ಆ ಮಾರ್ಗವನ್ನ ಕೂಡ ನಾವು ಗಮನಿಸುವುದಾದರೆ ಬೆಳಗಾವಿ ನಗರ ಕಾಕತಿ ಯಮಕನ ಮರಡಿ ಹುಕ್ಕೇರಿ ಮೂಲಕ ಬೆಲ್ಲದ ಬಾಗೇವಾಡಿಗೆ ಅದು ತಲುಪುತ್ತೆ. ಬೆಲ್ಲದ ಬಾಗೇವಾಡಿಯ ಅವರ ಸ್ವಂತ ತೋಟದಲ್ಲಿ ಅಂತ್ಯಕ್ರಿಯೆ ಆನಂತರ ನೆರವೇರಲಿದೆ. ಸಚಿವರಾದಂತಹ ಉಮೇಶ್ ಕತ್ತಿಯವರು ನಿಧನರಾಗಿದ್ದಾರೆ ಅಂತ ತಿಳಿದು ಬಹಳ ದುಃಖ ಆಗಿದೆ. ಇವರ ಅಡಿಗೆ ಮನೆಯಿಂದನೇ ಕ್ಲೌಡ್ ಕಿಚನ್ ಬಿಸ್ನೆಸ್ ರನ್ ಮಾಡ್ತಾರೆ. ದಿನಕ್ಕೊಂದು 4-5 ಗಂಟೆ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ. ತಿಂಗಳಿಗೆ 1.5-2 ಲಕ್ಷ ಸಂಪಾದನೆ ಮಾಡ್ತಾರೆ. ಅವರಿಂದ ಕಲಿಬೇಕಾ? ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ. ನಮ್ಮ ಜೊತೆಯಲ್ಲಿ ಒಳ್ಳೆ ಸ್ನೇಹಿತರಾಗಿದ್ದಂಥವರು, ಒಳ್ಳೆ ಸಂಪರ್ಕದಲ್ಲಿದ್ದಂಥವರು, ಅವರು 94 ರಿಂದ 99 ರವರೆಗೂ ನಮ್ಮ ಜೊತೆಗೆ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡಿದಂಥವರು ಬಹಳ ಉತ್ತಮವಾಗಿ ತಮ್ಮ ಕರ್ತವ್ಯಗಳನ್ನು ನಿಭಾಯಿಸತಕ್ಕಂಥ ವ್ಯಕ್ತಿಯಾಗಿದ್ದರು. ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ದೇವರವರ ಆತ್ಮಕ್ಕೆ ಶಾಂತಿ ಕೊಡಲೆಂದು ಮತ್ತು ಅವರ ಕುಟುಂಬ ವರ್ಗದವರೆಲ್ಲರಿಗೂ ಅವರ ಅಗಲಿಕೆಯನ್ನು ಭರಿಸುವ ಶಕ್ತಿಯನ್ನು ದೇವರು ಅವರೆಲ್ಲರಿಗೂ ಕೊಡಲಿ ಅಂತಕ್ಕಂಥದ್ದು ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಸಚಿವರಾದಂತಹ ಉಮೇಶ್ ಕತ್ತಿಯವರು ನಿಧನರಾಗಿದ್ದಾರೆ ಅಂತ ತಿಳಿದು ಬಹಳ ದುಃಖ ಆಗಿದೆ. ನಮ್ಮ ಜೊತೆಯಲ್ಲಿ ಒಳ್ಳೆ ಸ್ನೇಹಿತರಾಗಿದ್ದಂಥವರು, ಒಳ್ಳೆ ಸಂಪರ್ಕದಲ್ಲಿದ್ದಂಥವರು, ಅವರು 94 ರಿಂದ 99 ರವರೆಗೂ ಏನು ಉಮೇಶ್ ಕತ್ತಿಯವರ ಒಡೆತನದ ಶುಗರ್ ಫ್ಯಾಕ್ಟರಿಯಿಂದ ನಮ್ಮ ಪ್ರತಿನಿಧಿ ಸಿದ್ದೇಶ್ ಪುಟಾಣಿ ನೇರವಾಗಿ ಜಾಯ್ನ್ ಆಗ್ತಾ ಇರೋದೆ. ಸಿದ್ದೇಶ್, ಈಗಾಗಲೇ ಏರ್ಲಿಫ್ಟ್ ಆಗಿದೆ ಬೆಂಗಳೂರಿನಿಂದ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಂಬ್ರ ವಿಮಾನ ನಿಲ್ದಾಣಕ್ಕೆ ಕೂಡ ಬರುತ್ತೆ. ಅಲ್ಲಿ ಶುಗರ್ ಫ್ಯಾಕ್ಟರಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಯಾವ ರೀತಿ ಸಿದ್ಧತೆ ನಡೆದಿದೆ? ಈಗಾಗಲೇ ಅಭಿಮಾನಿಗಳು ಬೆಂಬಲಿಗರೆಲ್ಲರೂ ಕೂಡ ಬಂದಿದ್ದಾರ? ವಿವರಿಸಬಹುದಾ? ಖಂಡಿತ. ಏನಂತಂದ್ರೆ ತಮ್ಮ ನಾಯಕನನ್ನು ಕಳೆದುಕೊಂಡಿರುವಂತಹ ಹುಕ್ಕೇರಿ ಮತಕ್ಷೇತ್ರದ ಜನರು ತಮ್ಮ ನಾಯಕನ ಪಾರ್ಥಿವ ಶರೀರಕ್ಕೆ ಬೆಳಿಗ್ಗೆಯಿಂದಾನೇ ತಮ್ಮ ಮನೆ ಮುಂಬಾಗಿಲಿನಲ್ಲಿ ಏನು ಕಾಯ್ತಾ ಕುಳಿತಿರುವಂತದ್ದು. ಏನಂತಂದ್ರೆ ಬೆಳಿಗ್ಗೆಯಿಂದಾನೇ ಏನು ಸಾಕಷ್ಟು ಪ್ರಮಾಣದ ಏನು ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ಏನು ವಿಶ್ವರಾಜ್ ಶುಗರ್ಸ್ ಕಾರ್ಖಾನೆ ಆವರಣದಲ್ಲಿ ಏನು ಅಂತಿಮ ದರ್ಶನ ಅಂದ್ರೆ ಅಂತಿಮ ದರ್ಶನ ಏನೊಂದು ಹಮ್ಮಿಕೊಂಡಲಾಗಿತ್ತು. ಅಂತಿಮ ದರ್ಶನಕ್ಕೆ ಬೆಳಿಗ್ಗೆಯಿಂದಾನೇ ಅಭಿಮಾನಿಗಳು ಬಂದು ಸೇರ್ತಾ ಇದ್ದಾರೆ. ಆದ್ರೆ ವೈಮಾನಿಕ ಏನಂತಂದ್ರೆ ಹವಾಮಾನ ವೈಪರೀತ್ಯ ಸಲುವಾಗಿ ಏನು ವಿಮಾನ ಏನು ಟೇಕ್ ಆಫ್ ಆಗಲು ವಿಳಂಬ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಏನು ಅಂತಿಮ ದರ್ಶನದ ಸಿದ್ಧತೆ ಈಗಾಗಲೇ ಎಲ್ಲ ಪೂರ್ಣಗೊಂಡಿದ್ದು. ಏನಂತಂದ್ರೆ ಸಾರ್ವಜನಿಕರು ತಮ್ಮ ನಾಯಕನನ್ನು ಕೊನೆಯ ಬಾರಿ ಏನಂತಂದ್ರೆ ದರ್ಶನ ಪಡೆಯಲು ಕಾಯುತ್ತಿದ್ದಾರೆ. ವಿಶೇಷವಾಗಿ ಉಮೇಶ್ ಕತ್ತಿಯವರ ಸ್ವಗ್ರಾಮದಂತಹ ಬೆಲ್ಲದ ಬಾಗೇವಾಡಿ, ನಾವು ಈಗಾಗಲೇ ದೃಶ್ಯಾವಳಿ ಕೂಡ ಈಗಾಗಲೇ ತಮಗೆ ತೋರಿಸಿರುವ ಪ್ರಕಾರ ಏನಂತಂದ್ರೆ ಬೆಲ್ಲದ ಬಾಗಿವಡೆ ಪ್ರತಿ ಮನೆಗೂ ಮುಂದೆ ಏನು ಮನೆ ಮುಂದೆ ಕುಳಿತು ತಮ್ಮ ನಾಯಕನನ್ನು ಕಾದು ಕುಳಿತಿದ್ದಾರೆ ಅಂತ ಅನ್ಬೋದು. ಒಟ್ಟಾರೆಯಾಗಿ ಏನಂತಂದ್ರೆ ಬೆಲ್ಲದ ಬಾಗಿಯಾಗಿರ್ಬಹುದು, ಹಾಗೆ ಸುತ್ತಮುತ್ತ ಎಲ್ಲ ಹಳ್ಳಿ ಆಗಿರ್ಬಹುದು, ಮತ್ತೆ ಹುಕ್ಕೇರಿ ಹಾಗೂ ಸಂಕೇಶ್ವರ ಪಟ್ಟಣದಲ್ಲಿ ಸಂಪೂರ್ಣವಾಗಿ ಸ್ತಬ್ಧವಾದ ವಾತಾವರಣ ನಿರ್ಮಾಣವಾಗಿದೆ. ಏನಂತಂದ್ರೆ 40 ವರ್ಷದ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಕೊಂಡಿರುವಂತ ಉಮೇಶ್ ಕತ್ತಿಯವರನ್ನು ಕಳೆದುಕೊಂಡಿರುವುದರಿಂದ ಸಾಕಷ್ಟು ಜನರು ಈಗಾಗಲೇ ಏನಂತಂದ್ರೆ ಆಘಾತಕ್ಕೆ ಒಳಪಡುತ್ತಿದ್ದಾರೆ. ಇನ್ನು ಕ್ಷೇತ್ರದಲ್ಲಿಯೂ ಕೂಡ ಅಷ್ಟೇ ನಿರವ ವಾತಾವರಣ ನಿರ್ಮಾಣವಾಗಿದೆ. ಥ್ಯಾಂಕ್ ಯು ಸಿದ್ದೇಶ್. ಇವರ ಅಡಿಗೆ ಮನೆಯಿಂದನೇ ಕ್ಲೌಡ್ ಕಿಚನ್ ಬಿಸ್ನೆಸ್ ರನ್ ಮಾಡ್ತಾರೆ. ದಿನಕ್ಕೊಂದು 4-5 ಗಂಟೆ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ. ತಿಂಗಳಿಗೆ 1.5-2 ಲಕ್ಷ ಸಂಪಾದನೆ ಮಾಡ್ತಾರೆ. ಅವರಿಂದ ಕಲಿಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.